ನಮ್ಮ ಸುತ್ತಮುತ್ತಲಿರುವ ಈಕೋಸಿಸ್ಟಮ್ ಅಂದ್ರೇನೆ ಒಂದು ದೊಡ್ಡ ಅಡಿಗೆ ಮನೆ ಇದ್ದಾಗೆ ಅಲ್ವಾ? ಖಂಡಿತ. ಇಲ್ಲಿ ಪ್ರತಿಯೊಂದು ಜೀವಿಯೂ ಒಂದೊಂದು ಕೆಲಸ ಮಾಡುತ್ತೆ. ಹೌದು. ಕೆಲವರು ಅಡಿಗೆ ಮಾಡ್ತಾರೆ, ಕೆಲವರು ತಿಂತಾರೆ. ಆಮೇಲೆ ಇನ್ನು ಕೆಲವರು ಪಾತ್ರೆ ತೊಳೆದು ಕ್ಲೀನ್ ಮಾಡ್ತಾರಲ್ವಾ? ಎಕ್ಸಾಕ್ಟ್ಲಿ. ಸೊ ಇಂದಿನ ಈ ಡೀಪ್ ಡೈವ್ನಲ್ಲಿ ನಾವು ನಿಸರ್ಗದ ಈ ಅದ್ಭುತ ತಂಡದ ಬಗ್ಗೆ, ಆಮೇಲೆ ಅವುಗಳ ನಡುವೆ ಎನರ್ಜಿ ಫ್ಲೋ ಹೇಗಾಗುತ್ತೆ ಅನ್ನೋದನ್ನ ನೋಡೋಣ. ಖಂಡಿತ. ಇದು ಬರೀ ಪ್ರಾಣಿ ಪಕ್ಷಿಗಳ ಕಥೆ ಮಾತ್ರ ಅಲ್ಲ. ಅಂದ್ರೆ ನಿಸರ್ಗ ಹೇಗೆ ಒಂದು ಪರ್ಫೆಕ್ಟ್ ಮಷೀನ್ ತರ ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸರಿ. ಈಗ ಸಸ್ಯಗಳನ್ನ ನಾವು ಅಡುಗೆ ಮಾಡೋ ಬಾಣಸಿಗರಿಗೆ ಹೋಲಿಸ್ತೀವಿ. ಆದ್ರೆ ಸಸ್ಯಗಳ ಹತ್ರ ನಮ್ಮಮ್ಮನ ಹಾಗೆ ಗ್ಯಾಸ್ ಸ್ಟವ್ ಇಲ್ಲಲ್ವಾ? ಹೌದು. ಅದು ಒಂದು ದೊಡ್ಡ ಮ್ಯಾಜಿಕ್. ವಿಜ್ಞಾನದಲ್ಲಿ ಈ ಗುಂಪನ್ನ ಪ್ರೊಡ್ಯೂಸರ್ ಅಥವಾ ಆಟೋಟ್ರೋಫ್ ಅಂತ ಕರೀತಾರೆ. ಓಹೋ, ಅಂದ್ರೆ ಅವೇ ಸ್ವಂತ ಆಹಾರ ತಯಾರಿಸುತ್ತವೆ ಅಂತನಾ? ಹೌದು. ಅವುಗಳಿಗೆ ಗ್ಯಾಸ್ ಸ್ಟವ್ ಬದಲು ಸೂರ್ಯನ ಬೆಳಕೆ ಬೆಂಕಿ ಇದ್ದ ಹಾಗೆ. ಅಂದ್ರೆ ಸೂರ್ಯನ ಬಿಸಿಲು ಮತ್ತೆ ನೀರು, ಗಾಳಿಯನ್ನ ಬಳಸಿ ಅಡಿಗೆ ಮಾಡ್ಕೊಳ್ತಾವಲ್ವಾ? ನಿಖರವಾಗಿ. ಭೂಮಿಯ ಮೇಲಿರುವ ಎಲ್ಲಾ ಹಸಿರು ಸಸ್ಯಗಳು ಪ್ರೊಡ್ಯೂಸರ್ಗಳೇ. ಇವುಗಳೇ ಇಲ್ಲದಿದ್ರೆ ಇಡೀ ಪ್ರಪಂಚಕ್ಕೆ ಉಪವಾಸ. ಅಯ್ಯೋ, ಉಪವಾಸನ? ಅಂದ್ರೆ ಸ್ವಂತ ಅಡಿಗೆ ಮಾಡ್ಕೊಳ್ಳೋಕೆ ಬರದೇ ಇರೋರು ಕನ್ಸ್ಯೂಮರ್ ಅಥವಾ ಹೆಟ್ರಿಯೋಟ್ರಾಫ್ ಆಗ್ತಾರಲ್ವಾ? ಕರೆಕ್ಟ್. ಊಟಕ್ಕಾಗಿ ಬೇರೆಯವರನ್ನ ಅವಲಂಬಿಸಿರುವ ಪ್ರಾಣಿಗಳು ಇದೇ ಗುಂಪಿಗೆ ಬರ್ತವೆ. ಮತ್ತೆ ಆ ಅಡಿಗೆ ಮನೆ ಕಸ ಗುಡಿಸುವ ಸ್ವಚ್ಛತಾ ತಂಡ ಕೂಡ ಇದೆ ಅಲ್ವಾ? ಹೌದು. ಅದೇ ಡಿಕಂಪೋಸರ್ ಅಥವಾ ಸ್ಯಾಪ್ರೋಟ್ರಾಫ್. ಅಂದ್ರೆ ಈ ಅಣಬೆ ಮತ್ತೆ ಬ್ಯಾಕ್ಟೀರಿಯಾ ತರನಾ? ಖಂಡಿತ. ಈ ಡಿಕಂಪೋಸರ್ಗಳು ಸತ್ತ ಎಲೆ ಮತ್ತೆ ಪ್ರಾಣಿಗಳನ್ನ ತಿಂದು ಮಣ್ಣಿಗೆ ಪೋಷಕಾಂಶಗಳಾಗಿ ಹಿಂದಿರುಗಿಸ್ತವೆ. ವಾವ್, ಇವು ಮಾತ್ರ ಇಲ್ಲದಿದ್ರೆ ಇಡೀ ಭೂಮಿ ಒಂದು ದೊಡ್ಡ ಕಸದ್ದೊಟ್ಟಿ ಆಗ್ತಿತ್ತನ್ಸುತ್ತೆ. ನಿಜ. ಈಗ ಈ ಕನ್ಸ್ಯೂಮರ್ಗಳು ಬೇರೆಯವರನ್ನ ತಿಂತವೆ ಅಂದಾಗ ಅವುಗಳ ಡಯಟ್ ಕೂಡ ಬೇರೆ ಬೇರೆ ಇರುತ್ತೆ ಗೊತ್ತಾ? ಹೌದು ಹೌದು. ಉದಾಹರಣೆಗೆ ಕೇವಲ ಸಸ್ಯ ಅಥವಾ ಹುಲ್ಲು ತಿನ್ನುವ ಹಸು, ಮಿಡತೆ ಅಂತ ಪ್ರಾಣಿಗಳು ಹರ್ಬಿವೋರ್ ಆಗ್ತವೆ ಅಲ್ವಾ? ಕರೆಕ್ಟ್. ಅದೇ ಬರೀ ಮಾಂಸ ತಿನ್ನುವ ಸಿಂಹ, ಗೂಬೆ ಅಂಥ ಪ್ರಾಣಿಗಳು ಕಾರ್ನಿವೋರ್ ಆಗ್ತವೆ. ಓಹೋ. ಮತ್ತೆ ಸಸ್ಯ ಮತ್ತು ಮಾಂಸ ಎರಡನ್ನೂ ತಿನ್ನುವ ಪ್ರಾಣಿಗಳಿಗೇನಂತಾರೆ? ಎರಡನ್ನೂ ತಿನ್ನುವ ಪ್ರಾಣಿಗಳನ್ನ ಓಮ್ನಿವೋರ್ ಅಂತ ಕರೀತಾರೆ. ಹೌದಾ? ಅಂದ್ರೆ ನಮ್ಮ ಶಾಲೆಯ ಆವರಣದಲ್ಲಿ ನಾವು ಊಟದ ಡಬ್ಬಿಯಲ್ಲಿ ತಂದ ಅನ್ನ ಮತ್ತೆ ಬಿಸ್ಕೆಟ್ ಜೊತೆಗೆ ಮಣ್ಣಿನಲ್ಲಿರುವ ಹುಳ ಎರಡನ್ನೂ ತಿನ್ನುವ ಕಾಗೆ ಒಂದು ಪಕ್ಕಾ ಓಮ್ನಿವೋರ್. ಹೌದು ಹೌದು. ಕಾಗೆ ಒಳ್ಳೆ ಉದಾಹರಣೆ. ಕರಡಿ ಮತ್ತೆ ನಮ್ಮಂತಹ ಮನುಷ್ಯರು ಕೂಡ ಇದೇ ಗುಂಪಿಗೆ ಬರ್ತಾರೆ. ಸರಿ. ಈಗ ಈ ಬೇರೆ ಬೇರೆ ರೀತಿಯ ಪ್ರಾಣಿಗಳ ಡಯಟ್ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿದೆ? ಅದನ್ನ ನೋಡ್ದಾಗ್ಲೇ ನಮ್ಗೆ ಎನರ್ಜಿ ಫ್ಲೋ ಹೇಗಾಗುತ್ತೆ ಅಂತ ತಿಳಿಯೋದು. ಇದನ್ನೇ ಫುಡ್ ಚೈನ್ ಅಂತ ಕರೆಯೋದು. ಅಂದ್ರೆ ಮೊದಲು ಹುಲ್ಲಿರುತ್ತೆ, ಹುಲ್ಲನ್ನ ಮಿಡತೆ ತಿನ್ನುತ್ತೆ, ಮಿಡತೆಯನ್ನ ಕಪ್ಪೆ ತಿನ್ನುತ್ತೆ ಅಲ್ವಾ? ಆಮೇಲೆ ಕಪ್ಪೆಯನ್ನ ಹಾವು ತಿನ್ನುತ್ತೆ. ಇದು ಒಂದು ಸಿಂಪಲ್ ಫುಡ್ ಚೈನ್. ಆದ್ರೆ ಕಾಡಿನಲ್ಲಿ ಹಾವು ಬರೀ ಕಪ್ಪೆ ಸಿಗುವವರೆಗೂ ಕಾಯೋದಿಲ್ವಲ್ಲ, ಅದಕ್ಕೆ ಇಲಿ ಕಂಡ್ರೆ ಇಲಿಯನ್ನೂ ನುಂಗುತ್ತೆ ಅಲ್ವಾ? ಖಂಡಿತ. ಕಪ್ಪೆ ಕೂಡ ಬರೀ ಮಿಡತೆ ಬದಲು ಬೇರೆ ಹುಳುವನ್ನ ತಿನ್ಬೋದು. ಹೌದು. ಒಂದೇ ಲೈನಲ್ಲಿ ಯಾರೂ ಊಟ ಮಾಡೋದಿಲ್ಲ. ನಿಜ. ರಿಯಲ್ ಲೈಫ್ನಲ್ಲಿ ಪ್ರಾಣಿಗಳಿಗೆ ಅನೇಕ ಆಯ್ಕೆಗಳಿರುತ್ತವೆ. ಇಂತಹ ಅನೇಕ ಫುಡ್ ಚೈನ್ಗಳು ಒಟ್ಟಿಗೆ ಸೇರಿದಾಗ ಅದು ಒಂದು ದೊಡ್ಡ ಜೇಡರ ಬಲೆಯಂತಹ ಫುಡ್ ವೆಬ್ ಆಗತ್ತೆ. ಓಹೋ, ಜೇಡರ ಬಲೆ ತರಹನಾ? ಒಂದಕ್ಕೊಂದು ಕನೆಕ್ಟ್ ಆಗಿರುವ ದೊಡ್ಡ ನೆಟ್ವರ್ಕ್ ಇದು. ಹೌದು. ಈಗ ಹೀಗೆ ಒಬ್ರನ್ನೊಬ್ರು ತಿನ್ನುವಾಗ ಎನರ್ಜಿ ಎಲ್ಲರಿಗೂ ಸಮಾನವಾಗಿ ಸಿಗುತ್ತಾ ಅಂತ ಯೋಚನೆ ಮಾಡಿದೀರಾ? ಅದೇ ನನಗೂ ಡೌಟ್ ಇತ್ತು. ಯಾರು ಮೊದಲು ತಿಂತಾರೋ ಅವರಿಗೆ ಜಾಸ್ತಿ ಸಿಗುತ್ತಾ? ನಿಸರ್ಗ ಇದನ್ನ ಒಂದು ಈಕೋಲಾಜಿಕಲ್ ಪಿರಮಿಡ್ ಮೂಲಕ ಬ್ಯಾಲೆನ್ಸ್ ಮಾಡುತ್ತೆ. ಈಕೋಲಾಜಿಕಲ್ ಪಿರಮಿಡ್ ಅಂದ್ರೇನು? ಇದರಲ್ಲಿ ಪ್ರತಿಯೊಂದು ಹಂತವನ್ನು ಟ್ರೋಫಿಕ್ ಲೆವೆಲ್ ಅಂತ ಕರಿತೀವಿ. ಇಲ್ಲಿ ಎನರ್ಜಿ ಫ್ಲೋ ಯಾವಾಗ್ಲೂ ಕೆಳಗಿನಿಂದ ಮೇಲಕ್ಕೆ ಹೋಗುತ್ತೆ. ಅಂದ್ರೆ ಕೆಳಗಿಂದ ಮೇಲೆ ಹೋದಂತೆ ಎನರ್ಜಿ ಕಡಿಮೆ ಆಗ್ತಾ ಬರುತ್ತಾ? ನಿಖರವಾಗಿ. ಮೇಲಕ್ಕೆ ಹೋದಂತೆ ಎನರ್ಜಿ ತುಂಬಾ ಕಡಿಮೆ ಆಗುತ್ತೆ. ಇದನ್ನೊಂದು ತಿರುಪತಿ ಲಾಡುಗಳ ಪಿರಮಿಡ್ಗೆ ಹೋಲ್ಸೋಣ. ತಳಭಾಗದಲ್ಲಿರುವ ಪ್ರೊಡ್ಯೂಸರ್ಗಳ ಬಳಿ ಅತಿ ಹೆಚ್ಚು ಲಾಡುಗಳು ಅಂದ್ರೆ ಶಕ್ತಿ ಇರುತ್ತೆ. ಹೌದು. ಆದ್ರೆ ಮೇಲಕ್ಕೆ ಅಂದ್ರೆ ಕಾರ್ನಿವೋರ್ ಕಡೆಗೆ ಹೋದಂತೆ ಲಾಡುಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ರೆ ನನ್ನ ಪ್ರಶ್ನೆ, ಆ ಉಳಿದ ಲಾಡುಗಳು ಎಲ್ಲಿ ಹೋದವು? ಅದೇ ಅಸ್ಲಿ ಕಥೆ. ಮಿಡತೆ ಹುಲ್ಲನ್ನ ತಿಂದಾಗ ಅದಕ್ಕೆ 10 ಲಾಡು ಸಿಗುತ್ತೆ ಅಂದುಕೊಳ್ಳಿ. ಸರಿ, 10 ಲಾಡು ಬಂತು. ಆಮೇಲೆ? ಆದ್ರೆ ಆ ಮಿಡತೆ ಸುಮ್ನೆ ಕೂರೋದಿಲ್ವಲ್ವಾ? ಅದು ಜಿಗಿಯಲು, ಆಟವಾಡಲು, ಉಸಿರಾಡಲು 8-9 ಲಾಡುವಿನಷ್ಟು ಶಕ್ತಿಯನ್ನ ಖರ್ಚು ಮಾಡುತ್ತೆ. ಓಹೋ, ಅಂದ್ರೆ ಆ ಮಿಡತೆಯನ್ನ ಕಪ್ಪೆ ತಿಂದಾಗ ಕಪ್ಪೆಗೆ ಕೇವಲ 1 ಅಥವಾ 2 ಲಾಡುವಿನಷ್ಟು ಎನರ್ಜಿ ಮಾತ್ರ ಸಿಗುತ್ತಲ್ವಾ? ಹೌದು. ಪ್ರತಿ ಟ್ರೋಫಿಸ್ ಲೆವೆಲ್ನಲ್ಲೂ
ಎನರ್ಜಿ ಹೀಗೆ ಖರ್ಚಾಗ್ತಾ ಹೋಗುತ್ತೆ. ಈಗ ಅರ್ಥ ಆಯ್ತು. ಅದಕ್ಕೆ ಪಿರಮಿಡ್ನ ತಳಭಾಗ ದೊಡ್ಡದಾಗಿರುತ್ತೆ ಮತ್ತೆ ಮೇಲಕ್ಕೆ ಹೋದಂತೆ ಶಕ್ತಿ ಕಡಿಮೆಯಾಗುತ್ತೆ. ಹೌದು. ಈ ಪಿರಮಿಡ್ನಲ್ಲಿರುವ ಯಾವುದಾದ್ರೂ ಒಂದು ಹಂತ ನಾಶವಾದರೆ ಇಡೀ ಬ್ಯಾಲೆನ್ಸ್ ತಪ್ಪುತ್ತೆ. ನಿಜ. ಪ್ರೊಡ್ಯೂಸರ್ಗಳು ಇಲ್ಲವಾದ್ರೆ ಹರ್ಬಿವೋರ್ಗಳಿಗೆ ಊಟ ಇರುವುದಿಲ್ಲ. ಅದೇ ರೀತಿ ಈಕೋಸಿಸ್ಟಮ್ನಲ್ಲಿ ಪ್ರತಿಯೊಂದಕ್ಕೂ ಒಂದು ಕೆಲ್ಸವಿದೆ. ಎಲ್ಲರೂ ಪರಸ್ಪರ ಅವಲಂಬಿತರಾಗಿದ್ದಾರೆ. ಖಂಡಿತ. ಸರಿ, ಈ ಡೀಪ್ ಡೈವ್ ಮುಗಿಸೋ ಮುನ್ನ ಒಂದು ಚಿಂತನೆ. ಒಂದು ವೇಳೆ ಕಾಡಿಗೆ ಹೊಸದೊಂದು ವಿಚಿತ್ರ ಪ್ರಾಣಿ ಬಂದು ಅಲ್ಲಿನ ಎಲ್ಲಾ ಮಿಡತೆಗಳನ್ನು ತಿಂದರೆ ಏನಾಗಬಹುದು? ಆ ದೊಡ್ಡ ಫುಡ್ ವೆಬ್ನಲ್ಲಿರುವ ಕಪ್ಪೆಗೆ ಊಟ ಸಿಗದೆ ಕಪ್ಪೆಯನ್ನ ಅವಲಂಬಿಸಿರುವ ಹಾವಿಗೂ ಕಷ್ಟ ಆಗತ್ತೆ ಅಲ್ವಾ? ಹೌದು. ನಿಸರ್ಗದ ಈ ಸರಪಳಿಯಲ್ಲಿ ಒಂದು ಸಣ್ಣ ಕೊಂಡಿ ಕಳಚಿದರೂ ಇಡೀ ಸಿಸ್ಟಮ್ ಹೇಗೆ ಬದಲಾಗಬಹುದು ಅನ್ನೋದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕು.